ನೋಡಿ ಕಲಿ ಮಾಡಿ ತಿಳಿ ಎನ್ನುವ ಸಿದ್ಧಾಂತದಡಿಯಲ್ಲಿ ಸ್ಲಿಪ್ ಧಾರವಾಡದ ವತಿಯಿಂದ ಉತ್ತಮ ಅಭ್ಯಾಸಗಳನ್ನು ರೂಢಿಸಲು ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನು ಮಾಡಿದ್ದು ಇದ್ದು ಈ ಮಾರ್ಗದರ್ಶನದಡಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಕೋಟುಂಚ್ಗಿ ಇಲ್ಲಿ ಮಕ್ಕಳಿಗಾಗಿ ಎರೆಹೊರ ಗೊಬ್ಬರಗಳನ್ನು ತಯಾರಿಸುವಂಥದ್ದು, ಡಿಜಿಟಲೈಸೇಷನ್ ಮಾಡುವಂಥದ್ದು, ಸಸ್ಯಶ್ಯಾಮಲ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು, ಹೀಗೆ ಹತ್ತು ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡಿ ಶಾಲೆ ಸಮುದಾಯದ ಕೇಂದ್ರ ಎಂದು ಹೆಸರನ್ನು ಪಡೆದಿದ್ದು ತುಂಬ ಖುಷಿ ಪಡುವಂಥದ್ದಾಗಿದೆ. ಪ್ರೌಢಶಿಕ್ಷಣದ ಎಲ್ಲ ಆಯಾಮಗಳಲ್ಲಿ ಶಾಲೆ ಉತ್ತಮ ಅಭ್ಯಾಸಗಳನ್ನು ಮಾಡುತ್ತಿದ್ದು ದೊರೆಯುವಂತೆ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949 ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಅನೌಪಚಾರಿಕ ಶಿಕ್ಷಣ, ಮೌಲ್ಯ ಶಿಕ್ಷಣ ಮತ್ತು ಜೀವನ ಕೌಶಲ್ಯಗಳನ್ನು ಶಾಲೆಯಲ್ಲಿ ಅಳವಡಿಸೋದ್ರೊಂದಿಗೆ ಸಮುದಾಯದ ಸಹಕಾರದಲ್ಲಿ ನನ್ನ ನಡೆ ಶಾಲೆ ಕಡೆಗೆ ಅನ್ನುವಂಥ ಕಾರ್ಯಕ್ರಮವನ್ನು ಸಹಿತ ಯಶಸ್ವಿಯಾಗಿ ರೂಢಿ ಮಾಡಿದ್ದು ಇದು ನಮಗೆಲ್ಲರಿಗೂ ಹೆಮ್ಮೆ ತರುವಂಥ ಸಂಗತಿಯಾಗಿದೆ. ನಮ್ಮೆಲ್ಲರ ಶಾಲೆ ಹೆಮ್ಮೆಯ ಶಾಲೆ, ಸ್ವಾಭಿಮಾನದ ಶಾಲೆ. ಒಂದು ಕಾಲಕ್ಕೆ ಈ ಶಾಲೆಯನ್ನು ಸ್ಥಳಾಂತರಗೊಳಿಸುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳ ಕೊರತೆಯಿಂದಾಗಿ ಶಾಲೆಯನ್ನು ಸ್ಥಳಾಂತರಗೊಳಿಸುವ ಆದೇಶ ಆಗಿದ್ದರೂ ಕೂಡ ತದನಂತರ ಆ ಶಾಲೆಯ ಇಂದು ಉತ್ತುಂಗಕ್ಕೇರಿದು ನಮ್ಮೆಲ್ಲರಿಗೂ ಹೆಮ್ಮೆಯನ್ನು ಮತ್ತು ಅಭಿಮಾನವನ್ನು ತಂದಿದೆ ಅಂದರೆ ತಪ್ಪಾಗಿಲ್ಲ. ಇದಕ್ಕೆ ಎಲ್ಲ ಶಿಕ್ಷಕರು ತಮ್ಮ ಶ್ರಮವಹಿಸಿ ವಿದ್ಯಾರ್ಥಿಗಳ ಕೇವಲ ಆಟ ಪಾಠ ಪಠ್ಯಕಗಳಲ್ಲಿ ಅಲ್ಲ, ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಕೂಡ ಅವರನ್ನು ತೊಡಗಿಸುವುದರ ಮೂಲಕ ಸರ್ವಾಂಗೀಣ ಪ್ರಗತಿಗಾಗಿ ಅವರು ಶ್ರಮಿಸ್ತಾ ಇದ್ದಾರೆ. ಅದಕ್ಕೆ ನಾವು ಅವರಿಗೆ ಧನ್ಯರಾಗಿದ್ದೇವೆ. ಅವರಿಗೆ ಕೃತಜ್ಞತೆ ಹೇಳುವುದರ ಮೂಲಕ ಇಂತಹ ಶಿಕ್ಷಕರೊಂದ ನಿರಂತರವಾಗಿ ನಮಗೆ ಬಂದರೆ ವಿದ್ಯಾರ್ಥಿಗಳ ವಿದ್ಯಾರ್ಜನೆ ದೊಡ್ಡ ಮಟ್ಟದ್ದಾಗುತ್ತೆ, ದೊಡ್ಡ ವ್ಯಕ್ತಿಗಳಾಗುವುದರಲ್ಲಿ ಸಂದೇಹ ಇಲ್ಲ ಅಂಥೇಳಿ ನನ್ನ ಅಭಿಪ್ರಾಯವನ್ನು ವ್ಯಕ್ತ ಮಾಡ್ತಾ ಇದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಕೊಟ್ಟುಂಚಿಗೆ 1984 ಪ್ರಾರಂಭವಾಗಿದ್ದು ನಾನು 2016 ಮುಖ್ಯೋಪಾಧ್ಯಾಯರಾಗಿ ಹಾಜರಾದಾಗ ಇಲ್ಲಿ ಮಕ್ಕಳ ದಾಖಲಾತಿ 132, SSLC ಫಲಿತಾಂಶ %68 ಹಾಗೂ NMMS ಫಲಿತಾಂಶ 0 ಆಗಿತ್ತು. ಸಂಘಟಿತ ಹೋರಾಟ ಹಾಗೂ ನಮ್ಮ ಸಿಬ್ಬಂದಿಯವರ ಅವಿರತ ಶ್ರಮದಿಂದ ಇಂದು ಮಕ್ಕಳ ದಾಖಲಾತಿ 200 ಹೆಚ್ಚು, ಫಲಿತಾಂಶ 90 ಹೆಚ್ಚು, NMMS ಗರಿಷ್ಠ 4 ಪ್ರತಿ ವರ್ಷ ಮಕ್ಕಳು ಆಯ್ಕೆ ಆಗುತ್ತಿರುವುದಕ್ಕೆ ಇದು ನಮ್ಮ ಶಾಲೆಯ ಹೆಮ್ಮೆಯ ಗೌರವವಾಗಿದ್ದು ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು. NEP ಮೂಲ ಆಶಯದಂತೆ ಮಕ್ಕಳಿಗೆ ಜೀವನ ಶಿಕ್ಷಣವನ್ನು ಕೌಶಲ್ಯಗಳನ್ನು ರೂಢಿಸುವುದರ ಮೂಲಕ ಕಲಿಸಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಎರೆಹುಳು ಗೊಬ್ಬರ ಘಟಕ, ಮಳೆ ನೀರು ಕೊಯ್ಲಿನ ಘಟಕ, ತ್ಯಾಜ್ಯ ನೀರಿನ ಮರುಬಳಕೆ, ಔಷಧೀಯ ಸಸ್ಯಗಳ ಉದ್ಯಾನವನ ಹಾಗೂ ಮಕ್ಕಳ ಸಂತೆಯನ್ನು ಸ್ಥಾಪಿಸಲಾಗಿದೆ. ಇದರಿಂದಾಗಿ ಪ್ರತಿದಿನ ಪ್ರಾತ್ಯಕ್ಷಿಕೆಯ ಮೂಲಕ ಮಕ್ಕಳಿಗೆ ಕಲಿಸುವುದರಿಂದ ಮಕ್ಕಳು ಅಕ್ಷರಾಭ್ಯಾಸದ ಜೊತೆಗೆ ಸ್ವಾವಲಂಬನೆ, ಆತ್ಮಸ್ಥೈರ್ಯ ಹಾಗೂ ವ್ಯವಹಾರಿಕ ಜ್ಞಾನವನ್ನು ರೂಢಿಸಿಕೊಂಡು ತಮ್ಮ ಮುಂದಿನ ಜೀವನದಲ್ಲಿ ಸ್ವತಂತ್ರವಾಗಿ ಬದುಕುವುದನ್ನು ಕಲಿತಿದ್ದಾರೆ. ವಿದ್ಯಾರ್ಥಿಗಳ ಸುರಕ್ಷತೆ ಮತ್ತು ಆರೋಗ್ಯದ ದೃಷ್ಟಿಯನ್ನು ಸಹಿತ ಗಮನಹರಿಸಿಕೊಂಡು ನಾವೆಲ್ಲ ಮುಖ್ಯ ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ಶ್ರಮವನ್ನು ಪಡ್ತಾ ಇದ್ದೀವಿ. ಜೊತೆಗೆ 2022-23 ಸಾಲಿನಲ್ಲಿ ಸಮುದಾಯವನ್ನು ಉಪಯೋಗಿಸ್ಕೊಂಡು ನಮ್ಮ ಸ್ವಾಭಿಮಾನಿ ಸಾರ್ವಜನಿಕ ಶಾಲಾ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಹೆಮ್ಮೆ ನಮ್ಮದಾಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ನಡೆ ಶಾಲೆಯ ಕಡೆಗೆ, ನಮ್ಮ ಶಾಲೆಯಲ್ಲಿ ಶೈಕ್ಷಣಿಕ ಕಾರ್ಯಗಳಿರ್ಬೋದು ಅಥವಾ ಭೌತಿಕ ಚಟುವಟಿಕೆಗಳಿರ್ಬೋದು ಎಲ್ಲವನ್ನು 2016 ಈಚೆಗೆ ಸುಮಾರು
ಐದರಿಂದ 8 ಲಕ್ಷ ರೂಗಳನ್ನು ವಸ್ತು ರೂಪದಲ್ಲಿ ಪಡೆದಿರುತ್ತೇವೆ. ಇದಕ್ಕೆ ನಮ್ಮ STMCಯವರು ಗ್ರಾಮದ ಹೊರಗಿನ ದಾನಿಗಳ ಸಹಕಾರ ತುಂಬ ಇದೆ. ಇದಕ್ಕೆ ಇದು ನಮ್ಮ ಹೆಮ್ಮೆ. ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಕುರ್ಷಾದ್ ಮುರನಾಯ್ಕ್. ನಾನು ಸರ್ಕಾರಿ ಪ್ರೌಢಶಾಲೆ ಕೋಟುಮುಂಚಿಗೆ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಕೂಡ ಒಬ್ಬಳು SSLC ವಿದ್ಯಾರ್ಥಿನಿ. ನಾವು ಬೆಳಿಗ್ಗೆ 9 ಗಂಟೆಯಿಂದ 5 ವರೆ ತನಕ ನಾವು ಈ ಶಾಲೆಯಲ್ಲೇ ಇದ್ದು ಎಲ್ಲ ಅವಧಿಗಳನ್ನು ಆಲಿಸುತ್ತಿದ್ದೇವೆ ಮತ್ತು 9 ಗಂಟೆಗೆ ಬಂದು ಆಲಿಸುತ್ತಿದೆ. ನಮಗೆ ಶನಿವಾರದ ಫಿಜ್ ಮತ್ತು ಆ ಗುಂಪು ಚರ್ಚೆ ಆಪ್ತ ಸಮಾಲೋಚನೆಗಳನ್ನು ಮಾಡುತ್ತಿದ್ದೇವೆ. ಗುಂಪು ಫಿಜ್ಜಿನಲ್ಲಿ ಎಲ್ಲ ಅಂಕದ ಎಲ್ಲ ವಿಷಯದ ಪ್ರಶ್ನೆಗಳನ್ನು ಕೇಳುತ್ತಾರೆ ಮತ್ತು ರವಿವಾರದ ವಿಶೇಷ ತರಗತಿಗಳನ್ನು ನಡೆಸುತ್ತಾರೆ ಮತ್ತು ನಾವು ಮೈಕೋನ್ ಮೈಕ್ರೋ ಪ್ಲ್ಯಾನ್ಗಳನ್ನು ನಡೆಸುತ್ತಾರೆ ಮತ್ತು ಓದು ಕೊನೆಯಲ್ಲಿ ನಾವು ಏನು ಓದುತ್ತೇವೆ ಅನ್ನೋ ಗೋಡೆ ಮೇಲೆ ಅಂಟಿಸುತ್ತೇವೆ ಮತ್ತು ಒಂದು ದಿನಕ್ಕೆ ನಾವು 6 ಗಂಟೆ ಕಾಲ ಸತತ ಅಭ್ಯಾಸ ಮಾಡುತ್ತಿದ್ದೇವೆ. ನಮಗೆ ಸಿಕ್ 625 ಮಿಷನನ್ನು ಮಾಡಿದ್ದಾರೆ. 625 ನಮ್ಮೆಲ್ಲರ ಸಂಕಲ್ಪವಾಗಿದೆ. ಇದು ನಮ್ಮ ಸಹಪಾಠಿಗಳಲ್ಲದೆ ನನ್ನೆಲ್ಲ ಗುರುವೃಂದದ್ದು ಮತ್ತು ನನ್ನೆಲ್ಲ ಸಹಪಾಠಿಗಳ ಮುಖ್ಯ ಗುರಿಯಾಗಿದೆ. ನಾವು 625 ತಗೊಳೋದು ನಮ್ಮದು ಅಷ್ಟೇ ಅಲ್ಲದೆ ನನ್ನೆಲ್ಲ ಗುರುವೃಂದರ ಒಂದು ಆಸೆಯಾಗಿದೆ. ನಮಗೆ 2023-24 ಸಾಲಿನಲ್ಲಿ ಮಾದರಿ ಶಾಲೆಯಿಂದ ಆಯ್ಕೆಯಾಗಿದೆ ಮತ್ತು 2022-23 ಸಾಲಿ ಸ್ವಾಭಿಮಾನ ಸಾರ್ವಜನಿಕ ಶಾಲೆಯಿಂದ ಆಯ್ಕೆಯಾಗಿದೆ. ನಾವು ಇಷ್ಟೇ ಆಯ್ಕೆ ಮಾಡ್ತಾ ಹೋಗಿದ್ದೆ ಆದರೆ 625 ಯಾವ ವಿದ್ಯಾರ್ಥಿನೂ ತೊಗೊಂಡಿಲ್ಲ. ನಾವು ಈ ವರ್ಷ ಆದರೂ ತೊಗೋಬೇಕನ್ನೋ ನನ್ನೆಲ್ಲ ಗುರುವೃಂದರ ಆಸೆಯಾಗಿದೆ. ನಮ್ಮ ಸಹಪಾಠಿಗಳೊಂದಿಗೆ ಅದಕ್ಕೆ ನಾವು ತುಂಬಾ ಒತ್ತು ಕೊಟ್ಟು ಓದುತ್ತಿದ್ದಾವೆ. ನಮಗೆ ಮಾಸಿಕ ಪರೀಕ್ಷೆಯನ್ನು ಮಾಡಿಸಿದ್ದಾರೆ. ಮಾಸಿಕ ಪರೀಕ್ಷೆಯಲ್ಲಿ 25 6 ವಿಷಯದಂಗೆ ಇರಿದ್ದಾರೆ ಮತ್ತು ಅದೇ ತಿಂಗಳಲ್ಲಿ ಪಾಲಕರ ಸಭೆಯನ್ನು ಕರೆದಿದ್ದಾರೆ. ಪಾಲಕ ಸಭೆಯಲ್ಲಿ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ಕುರಿತು ಪಾಲಕರೊಂದಿಗೆ ಆಪ್ತ ಸಮಾಲೋಚನೆಯನ್ನು ಮಾಡಿಸುತ್ತಾರೆ. ಯಾವ ವಿದ್ಯಾರ್ಥಿನಿ ಯಾವ ವಿಷಯದಲ್ಲಿ ಕಡಿಮೆ ಅಂಕಗಳನ್ನು ತೆಗೆದುಕೊಂಡಿದ್ದಾಳೆ ಅವರಿಗೆ ಮುಖ್ಯೋಪಾಧ್ಯಾಯರು ಅವರನ್ನು ಕರೆದುಕೊಂಡು ಅವರಿಗೆ ಆ ತಪ್ಪನ್ನು ತಿದ್ದುಗಳನ್ನು ಹೇಳ ಹೋಗುತ್ತಾರೆ ಮತ್ತು ಓದು ಕೊನೆ ಮಾಡಿದ್ದೇವೆ. ಓದು ಕೊನೆಯಲ್ಲಿ ನಾವು 6 ಕೂಡಿ ಗ್ರೂಪ್ ಸ್ಟಡಿ ಮಾಡುತ್ತಿದ್ದೇವೆ. ಗ್ರೂಪ್ ಸ್ಟಡಿಯಲ್ಲಿ ನಾವು ಅಷ್ಟು ಕೂಡಿ ಯಾವ ವಿದ್ಯಾರ್ಥಿನ ಹಿಂದೆ ಇದ್ದಳು ಅವನು ಮುಂದೆ ಕರ್ಕೊಂಡು ಅವಳೊಂದಿಗೆ ನಾವು ಅಭ್ಯಾಸ ಮಾಡುತ್ತಿದ್ದೇವೆ. ಓದುಕೊಂಡಿದ್ದು ಎಲ್ಲ ವಿಷಯದ ಕಾಮನ್ ಆಗಿರುವ ನಾವು ಅಂಶಗಳನ್ನು ಹಾಕಿ ಪ್ರತಿದಿನ ಅವನನ್ನು ನೋಡುತ್ತಿದ್ದೇವೆ. ಮತ್ತು 26 ನಡೆಯಲಿರುವ ರಾಜ್ಯಮಟ್ಟದ ಪರೀಕ್ಷೆಯಲ್ಲಿ ನಾವೆಲ್ಲ ಸಹಪಾಠಿಗಳು ಮತ್ತು ಗುರುವಿಂದ ತುಂಬಾ ಒತ್ತು ಕೊಟ್ಟು ಓದುತ್ತಿದ್ದೇವೆ. ಧನ್ಯವಾದ.